ಹಾಯ್ ಹೆಲೋ, ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್. ನಾನು ಈ ಹೊಸ ಲುಕ್ನ ನಿಮಗೆ ಬ್ರೀಫಾಗಿ ತೋರ್ಸೋಕ್ಕೆ ಹೋಗ್ತಾ ಇದ್ದೀನಿ. ನಾನು ಇವಾಗ ಫಸ್ಟು ನಮ್ಮ ಮನೆ ಹತ್ರ ಇರೋ JLN ಸ್ಟೇಡಿಯಂ ಮೆಟ್ರೋ ಸ್ಟೇಷನಿಂದ ಹೋಗ್ತಾ ಇದ್ದೀನಿ. ನಾರ್ಮಲಾಗಿ ಈ ಪೊಲಿಟಿಷಿಯನ್ಸ್ ಬಂದರೆ ಕ್ಲಿಯರ್ ಇರೋದು ಕಾಮನ್ ಅದು. ಸೊ ಇವತ್ತು ನಾನು ಬರ್ತಿದ್ದೀನಿ ಅಂತ ಕ್ಲಿಯರ್ ಇದ್ದಾಗರು ಬಂದಿಲ್ಲ. ಅಯ್ಯೋ, ಏನು ಕ್ಲಿಯರ್ ಇದೆಯೋ ಏನು, ಬಂದೇ ಇಲ್ಲ. 2 ಮಿನಿಟ್ಸ್ ಆಯಿತು, ಟೈಮ್ ಬೇರೆ ಆಗ್ತಾ ಇದೆ. ಟೈಮ್ ತೋರಿಸ್ತೀನಿ, ನೋಡ್ತಿದ್ದೀರಾ ಅಲ್ವಾ ಇವಾಗ ಟೈಮ್ ಎಷ್ಟಾಗಿದೆ, 10:40 ಆಗಿದೆ ಕರೆಕ್ಟಾಗಿ. ನಾನು ಆ ಕಡೆಯಿಂದ ಬರ್ಬೇಕಾದ್ರೆ ಎಷ್ಟಾಗಿರುತ್ತೆ ನೋಡಿ. ಇವಾಗ ನಾನು ಆ ಮೆಟ್ರೋನ ಚೇಂಜ್ ಮಾಡಬೇಕು. ಸೊ ಯೆಲ್ಲೋ ಲೈನಿಂದ ಬ್ಲೂ ಲೈನ್ಗೆ ಹೋಗಬೇಕಲ್ವಾ, ಅಲ್ಲೇ ಹಾಕ್ಬಿಟ್ಟಿರ್ತಾರೆ ಫುಟ್ ಪಿಕ್ಸ್ ಅಂತ, ಏನು ಫುಟ್ ಪ್ರಿಂಟ್ ಅಂತೀರಾ, ಅದನ್ನು ಹಾಕ್ಬಿಟ್ಟಿರ್ತಾರೆ, ನನಗೆ ಅಷ್ಟು ಗೊತ್ತಿಲ್ಲ. ಸೊ ಹೋಗ್ತಾ ಇದೆ. ಅಲ್ಲಿ ಮೆಟ್ರೋದಲ್ಲಿ ಏನು ಕಾಮನ್ ಅಂದರೆ ಎಲ್ಲರೂ ಫೋನ್ ನೋಡ್ತಾ ಇದ್ದಾರೆ, ಎಲ್ಲರೂ ಬಿಝಿ ಫೋನ್ ನೋಡೋದ್ರಲ್ಲಿ. ಒಬ್ಬರಾದರೂ ಸುಮ್ಮನೆ ಇದ್ದಾರ, ಆ ಫೋನ್ ನೋಡ್ತಾ ಇರೋದನ್ನ ನಾನು ಫೋನಲ್ಲೇ ವಿಡಿಯೋ ಮಾಡ್ತಾಯಿದ್ದೀನಿ. ಎಲ್ಲರೂ ಫೋನಲ್ಲಿ ಬಿಝಿ. ಫೈನಲಿ ನಾನಿವಾಗ ಬಂದಿದ್ದೀನಿ ಮೋತಿ ನಗರ್ ಅನ್ನೋ ಏರಿಯಾದಲ್ಲಿ. ನಾನು ಸಲೂನ್ಗೆ ಹೋಗೋದು. ಸೊ ಇದು ಅಲ್ಲಿನ ಮೆಟ್ರೋ ಸ್ಟೇಷನ್, ಎಲ್ಲಿ ಹೋಗಬೇಕು ಅಂತಲೇ ಗೊತ್ತಾಗ್ತಿರ್ಲಿಲ್ಲ. ಆಮೇಲೆ ಗೊತ್ತಾಯಿತು, ಓಕೆ ಎಕ್ಸಿಟ್ ಆ ಕಡೆ ಇದೆ ಅಂತ. ಸೊ ಇಳ್ದು ಹೋಗ್ತಾ ಇರಬೇಕಾದ್ರೆ ಅಲ್ಲೇ ಕಾಣಿಸ್ಬಿಡುತ್ತೆ. ಕಾಣಿಸ್ತಿದ್ಯಾ, ರಾಹುಲ್ ಏರ್ ಸ್ಟೈಲಿಸ್ಟ್ ಅಕ್ಯಾಡಮಿ ಹೇರ್ ಆ್ಯಂಡ್ ಮೇಕಪ್ ಸ್ಟುಡಿಯೋ. ಸೊ ಇದು ಎಂಟ್ರೆನ್ಸ್ ಆಗಿರುತ್ತೆ, ಅಲ್ಲೇ ರೀ ಮೆಟ್ರೋ ಸ್ಟೇಷನ್ ಹಿಡಿದ ತಕ್ಷಣ ಸಿಕ್ಬಿಡುತ್ತೆ, ತುಂಬ ದೂರ ಹೋಗೋಂಗಿಲ್ಲ. ಸೊ ಇದು ಎಂಟ್ರೆನ್ಸ್. ಒಳಗಡೆ ಬಂದು ತುಂಬ ಚೆನ್ನಾಗಿದೆ, ತುಂಬ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ. ಹೇರ್ ಸಲೂನ್ ಅಂದಮೇಲೆ ಹೇರ್ ಅಲ್ಲಲ್ಲೇ ಬಿದ್ದಿರಲ್ಲ, ತುಂಬ ಕ್ಲೀನಾಗಿ ಒಂದು ಫ್ರ್ಯಾಗ್ನೆನ್ಸಿಂದನೇ ಮೇಂಟೈನ್ ಮಾಡಿದ್ದಾರೆ. ಆಮೇಲೆ ಹೇರ್ ಎಲ್ಲ ಚೆಕ್ ಮಾಡಿ ಆಯಿತು, ಸ್ವಲ್ಪ ಗ್ರೋ ಆಗಿರೋದೆಲ್ಲ ಕರ್ಲಿ ಕರ್ಲಿ ಬಂದುಬಿಟ್ಟಿತ್ತು. ಸೊ ಪ್ರೀವಿಯಸ್ ನಂದು ಕರ್ಲಿ ಹೇರ್ ಅಲ್ವಾ, ಸೊ ಆಬ್ವಿಯಸ್ಲಿ ಗ್ರೋತ್ ಎಲ್ಲ ಕರ್ಲಿನೇ ಬರುತ್ತೆ. ಅದಕ್ಕೆ ಇವಾಗ ವಾಶ್ ಮಾಡ್ತಾ ಇದ್ದಾರೆ, ವಾಶ್ ಮಾಡಿ ಕಂಡೀಷನಿಂಗ್ ಎಲ್ಲ ಮಾಡಿ ಡ್ರೈ ಮಾಡ್ತಾ ಇದ್ದಾರೆ. ವಾಶ್ ಮಾಡಬೇಕಾದ್ರೆ ತುಂಬ ಚೆನ್ನಾಗಿ ಮಸಾಜ್ನ ಮಾಡ್ತಾರೆ. ಇವಾಗ ಡ್ರೈ ಎಲ್ಲ ಆಗಿದ್ಮೇಲೆ ಒಂದು ಕ್ರೀಮ್ನ ಅಪ್ಲೈ ಮಾಡ್ತಾ ಇದ್ದಾರೆ. ಕ್ರೀಮ್ ಎಲ್ಲದಕ್ಕೂ ಅಪ್ಲೈ ಮಾಡೋದಕ್ಕೆ ತುಂಬ ಟೈಮ್ ಹಿಡಿಯುತ್ತೆ. ನೆಕ್ಸ್ಟ್ ಅದನ್ನು ವಾಶ್ ಮಾಡ್ತಾಯಿದ್ದಾರೆ. ವಾಶ್ ಮಾಡಬೇಕಾದ್ರೆ ತುಂಬ ಚೆನ್ನಾಗಿ ಮಸಾಜ್ ಮಾಡೋದ್ರಿಂದ ನಮಗೆ ಹೆಡ್ಏಕ್ ಆಗಲಿ ಯಾವುದು ಏನೂ ಬರೋದಿಲ್ಲ. ಮತ್ತು ಇವಾಗ ಡ್ರೈ ಮಾಡಿ ಸ್ಟ್ರೈಟ್ನಿಂಗ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನಾನು ಏನು ಬೇಕಾದ್ರೂ ಫೇಸ್ ಮಾಡಿಬಿಡ್ತೀನಿ, ಬಟ್ ಈ ಸ್ಟ್ರೈಟ್ನಿಂಗ್ ಮಾಡುವಾಗ ತುಂಬ ಭಯ ಆಗುತ್ತೆ. ಎಲ್ಲಪ್ಪ ನನ್ನ ಸ್ಕಾಲ್ಪ್ ಡ್ಯಾಮೇಜ್ ಮಾಡಿಬಿಡ್ತಾರೆ ಇವರು, ಇಲ್ಲಿ ನನ್ನ ಸ್ಕಿನ್ಗೆ ಏನಾದರೂ ಸ್ವಲ್ಪ ಒಂಥರ ತಲೆಗಿಲೆ ಎಲ್ಲ ಉಳ್ಕೊಂಬಿಡುತ್ತೆ ಅಂತ ಭಯ ಆಗ್ತಿರುತ್ತೆ. ಸೊ ಇವಾಗ ಇನ್ನೊಂದು ಕ್ರೀಮ್ನ ಅಪ್ಲೈ ಮಾಡ್ತಾರೆ, ಅದನ್ನು ಹಾಫ್ ಆನ್ ಅವರ್ ಬಿಟ್ಟು ವಾಶ್ ಮಾಡಿ ಕಂಡೀಷ್ನಿಂಗ್ ಎಲ್ಲ ಮಾಡಿ ಅದಾದಮೇಲೆ ಹೆಂಗೆ ಕಾಣಿಸ್ತೀನಿ ಅಲ್ವಾ, ಒಳ್ಳೆ ಕಾರ್ಟೂನ್ ಥರ ಕಾಣಿಸ್ತಿರ್ತೀನಿ ಆ ಕ್ರೀಮ್ ಅಪ್ಲೈ ಮಾಡಿದಾಗ. ಇವಾಗೆಲ್ಲ ಫುಲ್ ವಾಶಲ್ ಆಗಿದೆ, ಡ್ರೈ ಕೂಡ ಮಾಡಿ ಹೇರ್ ಕಟ್ ಮಾಡ್ತಾ ಇದ್ದಾರೆ. ಹೇರ್ ಕಟ್ ಮಾಡಿ ಆದಮೇಲೆ ಫೈನಲ್ ಲುಕ್ ಹಿಂಗಿರುತ್ತೆ, ಬೆಳಗ್ಗೆ ಹೆಂಗಿದ್ದೆ ಇವಾಗ ಹೆಂಗಿದ್ದೀನಿ. ನನಗೆ ಹೇರ್ ಸ್ಟೈಲ್ ಸೂಟ್ ಆಗುತ್ತಾ, ಸ್ಪೆಕ್ಸ್ ಅಷ್ಟು ಸೂಟ್ ಆಗಲ್ಲ ಅಂತ ತುಂಬ ಜನ ಹೇಳಿದ್ರೆ, ಯಾರಿಗೆಲ್ಲ ಹೆಂಗೆಲ್ಲ ಅನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ಹೇರ್ ಕಟ್ ಮಾಡ್ಸಿದ್ದೀನಿ, ಲೇಯರ್ ಅಂದರೆ ಲಾಂಗ್ ಲೇಯರ್ ಮಾಡ್ಸಿದ್ದೀನಿ, ತುಂಬ ಶಾರ್ಟಾಗಿ ನಂಗೆ ಇಷ್ಟ ಆಗಲ್ಲ. ಸೊ ಲಾಂಗ್ ಹೇರೇ ಇಷ್ಟ ಅಂದ್ಬಿಟ್ಟು ಮಾಡಿಸಿದ್ದೀನಿ. ಇವಾಗ ಫೈನಲ್ ಲುಕ್ ಬಂದಿದೆ, ಹೊರಡೋದೆ. ಹೊರಡಬೇಕಾದ್ರೆ ಬೆಳಗ್ಗೆ ಏನೇನೂ ತಿಂದಿರಲಿಲ್ಲ ಅಲ್ವಾ, ಸೊ ಹಸ್ವಾಗಿತ್ತು ಅಂತ ಒಂದೇ ಒಂದು ಡೋನಟ್ ತೊಗೊಂಡೆ. 50 ರುಪೀಸ್ ಅದು. ನಗರಿಂದ JLN ಸ್ಟೇಡಿಯಂಗೆ ಹೋಗ್ತಾ ಇದ್ದೀನಿ. ಹೋಗಬೇಕಾದ್ರೆ ತುಂಬ ಏನು ನೋಟಿಸ್ ಅಂತ ಅಂದರೆ, ಎಲ್ಲರೂ ಫೋನಲ್ಲಿ ಬ್ಯುಸಿ ಆಗಿದ್ದರೆ ಇವ್ರು ಯಾರೋ ನಮ್ಮ ಮನೆಯವ್ರು ಜೆರಾಕ್ಸ್ ಕಾಪಿ ಇದ್ದಂಗಿದ್ರು, ಬುಕ್ ಓದ್ತಾ ಇದ್ರು. ನೆಕ್ಸ್ಟ್ ಇವಾಗ ಎಲ್ಲರೂ ನೋಡಿಕೊಂಡು ಏನೇನು ಮಾಡಿಸ್ಕೋಬೇಕೆಲ್ಲ ಮಾಡಿಸ್ಕೊಂಡು ಐಬ್ರೋಸ್ ಮಾಡಿಸ್ಬೇಕಿತ್ತು. ಸೊ ಅಲ್ಲಿ ನಮ್ಮ ಕ್ವಾರ್ಟರ್ಸ್ ಎದುರುಗಡೆನೆ ಇರುತ್ತಾರೆ, ಅದೇನು ತುಂಬ ದೂರ ಹೋಗೋಂಥದ್ದೇನಿಲ್ಲ, ಕ್ವಾರ್ಟರ್ಸ್ ಎದುರುಗಡೆನೆ ಇರೋದ್ರಿಂದ ಹೆಲ್ಪ್ ಆಗುತ್ತೆ ನಮಗೆ ಅಲ್ವಾ. ಸೊ ಇವಾಗ ನಾನು JLN ಸ್ಟೇಡಿಯಂಗೆ ಬಂದಿದ್ದೀನಿ, ಇವಾಗ ಹೋಗ್ತಾ ಇದ್ದೀನಿ. ಬರೀ ಹೋಗೋದೇ ಆಯ್ತಲ್ಲ ಅಲ್ವಾ, ಹಾಂ. ಅಂತೂ ಇಂತೂ ಕೊನೆಗೂ JLN ಸ್ಟೇಡಿಯಮ್ಗೆ ಬಂದುಬಿಟ್ಟೆ. ನೀವೇ ನೋಡ್ತಿದ್ರೆ ಅಲ್ವಾ ಎಷ್ಟು ಚೆನ್ನಾಗಿದೆ ಅಲ್ವಾ ಮೆಟ್ರೋ ಸ್ಟೇಷನ್ ನಮ್ಮ ಏರಿಯಾದು. ಹೋಗಬೇಕಾದ್ರೆ 10:40 ಆಗಿತ್ತಲ್ವಾ, ಬರಬೇಕಾದ್ರೆ ನೋಡಿ 5:25 ಆಗಿದೆ, ಹತ್ತು ಹತ್ರ 6 ಅವರ್ಸ್ ಕಂಪ್ಲೀಟ್ ಆಗೋಗಿದೆ. ನಾನು ಮೆಟ್ರೋ ಕಾರ್ಡ್ನ ಲೆಫ್ಟಲ್ಲಿ ಇಟ್ಕೊಂಡಿದ್ದೆ, ಅದು ರೈಟಲ್ಲಿ ಓಪನ್ ಆಗಿದೆ ಅಂದ್ಕೊಂಡು ಲೆಫ್ಟಲ್ಲಿ ಓಪನ್ ಆಯಿತು ಬಂದೆ. ಯೂಶ್ವಲಿ ನಾನು ಡೆಲ್ಲಿಲಿ ಆಟೋಗಳನ್ನ ಯೂಸ್ ಮಾಡೋದಿಲ್ಲ, ರಿಕ್ಷಾನ ಯೂಸ್ ಮಾಡ್ತೀನಿ, ಬಿಕಾಸ್ ಅವ್ರಿಗೂ ಹೆಲ್ಪ್ ಆಗುತ್ತೆ ನನಗೂ ಹ್ಯಾಪಿ ಫೀಲ್ ಆಗುತ್ತೆ. ಸೊ ನಾನು ಆಲ್ಮೋಸ್ಟ್ ರಿಕ್ಷಾದಲ್ಲೇ ಓಡಾಡೋದು. ನೋಡ್ತಿರಲ್ವಾ ನಮ್ಮ ಡೆಲ್ಲಿ ವಾತಾವರಣ, ವೆದ್ದರು, ಆ ಅಟ್ಮಾಸ್ಫಿಯರು, ಅಲ್ಲಿ ಜನ, ಅಬ್ಬಬ್ಬ, ಇದೇ ನಮ್ಮ ಬ್ಯೂಟಿಫುಲ್ ಆಗಿಲ್ದಿರೋ ಬ್ಯೂಟಿ ಪಾರ್ಲರ್. ಏನೋ ಪಾಪ ಅವ್ರು ಹೊಟ್ಟೆ ಪಾಡಿಗೋಸ್ಕರ ಮಾಡ್ತಿದ್ದಾರೆ, ಬಟ್ ತುಂಬ ಚೆನ್ನಾಗಿ ಮಾಡಿದ್ರು. ಇವಾಗ ಮನೆಗೆ ಬಂದಿದ್ದೀನಿ, ನನ್ನ ಹಸ್ಬೆಂಡ್ ಹೆಂಗೆ ದೃಷ್ಟಿ ತೆಗಿತಾರೆ ನೋಡಪ್ಪ. ಹೆಂಗಿದ್ಯಾ, ತುಂಬ ದಿನ ಆಯ್ತು.
ಹಾಯ್ ಮೇಡಮ್, ಕಾಲ್ ಮಾಡಿದ್ರೆ ಕಾಲ್ ಪಿಕ್ ಮಾಡ್ತಾಳೆ, ಅಚ್ಚು ಬುಚ್ಚು ಬುಚ್ಚು ಅಂತಾಳೆ, ಕಟ್ ಮಾಡ್ತಾಳೆ. ಆ್ಯಕ್ಚುಲಿ ಬೆಳಗ್ಗೆನೇ ಕೆಲಸ ಮಾಡಿ ಹೋಗಬೇಕಿತ್ತು, ಬಟ್ ಏನಂದರೆ ಅಲ್ಲಿ ತುಂಬ ಟೈಮ್ ಆಗಿಬಿಡುತ್ತೆ ಅಂದ್ಬಿಟ್ಟು ಬೇಗನೆ ಹೊರಟೆ ಇಲ್ಲಿಂದ. ಸೊ ನಾನು ಇಲ್ಲಿ 10:30 ಬಿಟ್ಟಿದ್ದು, ಬರೋ ಅಷ್ಟರಲ್ಲಿ 6:30 ಆಗೋಯಿತು. ಐಬ್ರೋಸ್ ಎಲ್ಲ ಮಾಡಿಸ್ಕೊಂಡು ಬಂದೆ. ಇವಾಗ ಮನೆಯೆಲ್ಲ ಕ್ಲೀನ್ ಮಾಡಿ ಬಟ್ಟೆ ಎಲ್ಲ ತೊಳೆದಿಟ್ಟು ಪೂರ್ತಿ ಹಾಸಿಗೆ ಮೈಗ್ಲದ್ದೆಲ್ಲ ಫುಲ್ ಬೆಡ್ಶೀಟ್ ಎಲ್ಲ ಕವರ್ ಎಲ್ಲ ತೊಳೆದಿಟ್ಟಿದ್ದೀನಿ. ಹೋಗೋಕ್ಕೂ ಮುಂಚೆ ಮನೆ ಕ್ಲೀನ್ ಮಾಡಿಲ್ಲ ಅಂತಂದರೆ ಮೊದಲೇ ಚೆನ್ನಾಗಿರೋ ಮನೆ ಬರೋ ಅಷ್ಟರಲ್ಲಿ ಇನ್ನೂ ಚೆನ್ನಾಗಾಗ್ಬಿಡುತ್ತೆ ಅಂತ ಎಲ್ಲ ಕ್ಲೀನ್ ಮಾಡಾಯಿತು. ಇವಾಗ ಅಡುಗೆ ಎಲ್ಲ ಮಾಡಾಯಿತು, ಬಟ್ಟೆ ಎಲ್ಲ ಒಗೆದು ಒಣಕಾಯಿತು, ಮನೆಯೆಲ್ಲ ಕ್ಲೀನ್ ಆಯಿತು, ಒರೆಸಿದ್ದಾಯಿತು, ಮಗುನು ಮಲ್ಕೊಂಡಿದ್ದಾಳೆ. ಇವಾಗ ಕೆಲಸ ಮುಗೀತು, ಪ್ಯಾಕಿಂಗ್ ಕೂಡ ಎಲ್ಲ ಪೂರ್ತಿ ಪ್ಯಾಕ್ ಆಗಿದೆ. ಇನ್ನೇನಿದ್ರು ಬೆಳಗ್ಗೆ ಎದ್ದು ಕೆಲಸ ಸ್ನಾನ ಮಾಡಿಕೊಂಡು ಕೆಲಸ ಎಲ್ಲ ಮುಗಿಸಿದ್ದೀನಲ್ವಾ, ಸೊ ಸ್ನಾನ ಮಾಡಿಕೊಂಡು ಹೋಗ್ತಾ ಇರೋದೆ. ಥ್ಯಾಂಕ್ ಯು ಫಾರ್ ವಾಚಿಂಗ್.